ಅಲ್ಲ ಅವೊಂದು ಅವಸ್ಥೆ ಎಂತ ಮಾರೆ. ಅವನಿಗೆ ಎಷ್ಟು ಬುದ್ಧಿ ಹೇಳಿದ್ರು ಅವನಿಗೆ ಭಾಷೆ ಅರ್ಥ ಆಗೋದಿಲ್ಲ. ಅವ ಕುಡಿಯೋದನ್ನು ಬಿಡುವುದಿಲ್ಲ. ಅವನಿಗೆ ನಮ್ಮ ಕುಂತೂರು ಬದಾಯಿನವರು, ಬೀರನ್ ತಡ್ಕದವರು, ಆಮೇಲೆ ಕೆದ್ದೊಟೆಯವರು, ಆಚೆ ದರ್ಬೆ ತಡ್ಕದವರು, ಈಚೆ ಇಡಾಲದವರು, ಪೆರಾಬೆಯವರು ಎಲ್ಲರೂ ನಮ್ಮ ಕೋಚಕಟ್ಟೆ ಕೋಚಬಣ್ಣ ಕೂಡ ಬುದ್ಧಿ ಹೇಳಿದ್ದಾರೆ. ಸಾಧಾರಣ ಒಬ್ಬರ ಹೆಸರು ಹೇಳಿದರೆ ಇನ್ನೊಬ್ಬರಿಗೆ ಬೇಜಾರಾಗ್ತದೆ. ನಾನು ಹೆಸರು ಹೇಳಲಿಕ್ಕೆ ಹೋಗೋದಿಲ್ಲ. ಸಾಧಾರಣ ನಮ್ಮ ಕಡಬದಿಂದ ಉಪ್ಪಿನಂಗಡಿ ತನಕ ಯಾರೆಲ್ಲ ಇದ್ದಾರೆ ಅವರು ಎಲ್ಲರೂ ಬುದ್ಧಿ ಹೇಳಿದ್ದಾರೆ. ಆದರೆ ಅವೊಂದು ಅದೇ ರಾಗ ಅದೇ ಹಾಡು, ಕುಡಿಯುವುದನ್ನು ಬಿಡುವುದೇ ಇಲ್ಲ. ಯಾವಾಗ ನೋಡಿದ್ರು ಅದರಲ್ಲೇ ಸ್ನಾನ. ಅಷ್ಟು ಕೂಡ ಕುಡಿಯುವುದ ಮಾರೆ? ಅವನು ಕುಡಿದ್ರೆ ಉಂಟಲ್ಲ, ಮೊನ್ನೆ ನಮ್ಮ ದೊಡ್ಡವರೊಬ್ರು ಹೇಳಿದ್ರು, ಫಕೀರನಿಗೆ ಪಿಕಿರಿಲ್ಲ ಹೇಳ್ತಾರಲ್ಲ ಹಾಗೆ. ಕುಡಿದ್ರೆ ವೆಂಕು ಪನಂಬೂರಿಗೆ ಹೋದಾಗ ಸರ್ತ ಹೋಗುದಿ, ಅಕಲೇ ಇರುವುದಿಲ್ಲ ಅವನಿಗೆ. ಬಾಟ್ಲಿಯನ್ನು ಕೈಯಲ್ಲಿ ಇಟ್ಕೊಂಡ್ರೆ ತುಳುವಲ್ಲಿ ಒಂದು ಗಾದೆ ಉಂಟಲ್ಲ, ಮಂಗೆ ಪಾಜಿ ಮರಿನ ತುಯ್ಲಿಗೆ ತೂಪುಣ್ಣೆ ಅಂತ. ಅಂದರೆ ಇದು ಕೋತಿ ಹಸಿರವನ್ನು ನೋಡಿದಾಗೆ ನೋಡುದಿ ಬಾಟ್ಲಿಯನ್ನು, ಆ ಕಡೆ ಈ ಕಡೆ ನೋಡುದು, ಯಾರು ಇರಲಿಲ್ಲ ಅಂದರೆ ಬುಳುಕ ನುಂಗುದು. ಒಂದೇ ಏಟಿಗೆ ಒಂದು ಫುಲ್ಲು ಬಾಟ್ಲನ್ನು ಕುತ್ತ ಮಾಡ್ತಾನೆ ಅವ. ಅಂತ ಬುರ್ನಾಸವ. ಅವನಿಗೆ ಬುದ್ಧಿ ಹೇಳುದು ಅವನಿಗೆ. ನಾನು ಎಷ್ಟು ಸರ್ತಿ ಬುದ್ಧಿ ಹೇಳಿದ್ದೇನೆ ಗೊತ್ತುಂಟ? ಕುಡಿಬೇಡ ಮಾರೆ, ಕರುಳು ಹೊಟ್ಟೆ ಆಗ್ತದೆ, ಆಮೇಲೆ ತೊಟ್ಟೆ ಕಟ್ಟಿಕೊಂಡು ಹೋಗ್ಬೇಕಾಗ್ತದೆ ಅಂತ. ಭಾಷೆನೇ ಅರ್ಥ ಆಗೋದಿಲ್ಲ ಅವನಿಗೆ. ನಾನು ಬುದ್ಧಿ ಹೇಳಿದ್ರೆ ಉಂಟಲ್ಲ, ಅವನಂತ ಅಲ್ಲ, ಊರಿನ ಜನರೆಲ್ಲರೂ ಹೇಳೋದಿಷ್ಟೇ, ದೀಕ್ಷಿತ್ ಕುಡಿದು ಮಾತಾಡೋದು, ದೀಕ್ಷಿತ್ ಕುಡಿದು ಮಾತಾಡೋದು. ಸಾಯಲಿ, ನಾನು ಬುದ್ಧಿ ಹೇಳೋದಿಲ್ಲ. ಮತ್ತೆ ಬುದ್ಧಿ ಹೇಳುವವರು ನೀವೆಂತಕ್ಕೆ ಕುಡಿಯೋದು? ಅದವನಿಗೆ ಬುದ್ಧಿ ಹೇಳಲಿಕ್ಕೆ, ಕುಡಿದ್ರೆ ಮಾತ್ರ ಬುದ್ಧಿ ಹೇಳಲಿಕ್ಕೆ ಆಗೋದು. ಸಬಾಸ್, ಅದೇ ಸರಿ.